ಮಧುಸೂದನ ಈ ದೀನನ ಮೊರೆ ಹೇಳಿಸದೆ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಹೇಳಿಸದೆ ದೀನನ ಮೊರೆ ಹೇಳಿಸದೆ ಮಾಧವ ಮಧುಸೂದನ ಮಾಧವ ಮಧುಸೂದನ ಈ ದೀನನ ಮೊರೆ ಹೇಳಿಸದೆ ದೀನನ ಸಹಲಗುವ ದಾನವ ವೈರೇ ಹೇ ಪರಮಾತ್ಮ ದೀನನ ಸಹಲಗುವ ದಾನವ ವೈರೇ ದಾನವ ಮಾಡೆ ಸುಖತೋರ ಆರಿಯೇ ದಾನವ ಮಾಡೆ ಸುಖತೋರ ಆರಿಯೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಹೇಳಿಸದೆ ಈ ದೀನನ ಮೊರೆ ಹೇಳಿಸದೆ ಎಂದಿಗೆ ಕೇಶವ ನಿನ್ನಯ ನಾಮಾಮೃತವ ಕೇಶವ ನಿನ್ನಯ ನಾಮಾಮೃತವ ನೆನೆಯುತ್ತೆ ಭಜಿಸುತ್ತೆ ಈ ನನ್ನ ಜೀವ ಹೇ ಪರಮಾತ್ಮ ನೆನೆಯುತ್ತೆ ಭಜಿಸುತ್ತೆ ನನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ ಹೇ ಪರಮಾತ್ಮ ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ ನೋಡಲೆಂದೋ ಓಡೋಡಿ ಬಂದೆ ನಿನ್ನ ನೋಡಲೆಂದೋ ಓಡೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಹೇಳಿಸದೆ ಈ ದೀನನ ಮೊರೆ ಹೇಳಿಸದೆ ಮಾಧವ ಮಧುಸೂದನ ಸಾರ್ಥಕಿ ಎಲ್ಲಿ ನನ್ನ ಪ್ರಾಣ ಸಕನೋ ಇನ್ನೆಲ್ಲಿ ನಿನ್ನ ಪ್ರಾಣ ಸಕನು ಅರ್ಜುನ ಏಕೆ ಏನಾಯಿತು ಸಾರ್ಥಕಿ
ನನಗೆ ಅದನ್ನು ಹೇಳುವ ಮನಸ್ಸಿಲ್ಲ. ನೀನೇ ನೋಡು ಪಾರ್ಥ. ಓಹೋ, ಅಣ್ಣನ ದುರ್ಯೋಧನ ನನಗಿಂತ ಮುಂಚಿತಲೇ ದ್ವಾರಕೆಯಲ್ಲಿ. ಅರ್ಜುನ, ನಿನ್ನ ಆಲಸ್ಯ ಪ್ರವೃತ್ತಿಯ ಪರವಾಗಿ ದುರ್ಯೋಧನನು ಇಂದು ಶ್ರೀಕೃಷ್ಣನ ಸಹಾಯವನ್ನು ಪಡೆಯುವನು. ಎಂತ ವಿಳಂಬನೆ ಪಾರ್ಥ. ಇದು ವಿಳಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗೋದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿ ಅವರ ಮೇಲೆ ಬಿದ್ದರೆ ಅದು ನಮಗೆ ಸಂತೋಷದ ವಿಷಯವಲ್ಲವೇ? ನಾನು ಮತ್ತು 4 ಸಹೋದರರು ಪಾಂಚಾಲಿಯ ಸಮೇತ ಚಿರದಿನ ಸಲುವಾಗಿ ವನವಾಸಕ್ಕೆ ತೆರಳುವೆವು. ಅರ್ಜುನ, ಬೇಜಾಯ ವಿಕ್ರಮಗಳನ್ನು ವಿಜೃಂಭಿಸುತ್ತಿರುವ ನನ್ನನ್ನು ನೋಡಿ ನನಗೆ ಇಷ್ಟೊಂದು ಅಸಮಾಧಾನವೇ. ನೀನು ದ್ವಾರಕೆಗೆ ಪ್ರಯಾಣ ಮಾಡಿದೆ ಎಂದು ಕೇಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನನ್ನ ಸುದಯ ಬಲದಿಂದ ನಾನೇ ಮೊದಲ ದ್ವಾರಕೆಗೆ ಬಂದನು ಪಾರ್ಥ. ನಾನು ದ್ವಾರಕೆಗೆ ಬಂದಿರುವುದು ಈ ಮಹಿಮಾಮೂರ್ತಿಯ ಪಾಸ್ತ್ರದಲ್ಲಿ ಕುಳಿತು 4 ಮಾತುಗಳನ್ನು ಕೇಳುವವಾಗಬೇಕೆಂಬ ಇಚ್ಛೆಯಿಂದ ಬಂದೆನು. ಸರಿ ಸರಿ, ನೀನು ಯಾವ ಇಚ್ಛೆಯಿಂದ ಆದರೂ ಬಾ. ಆದರೆ ಈ ಸಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸೇಕೆ ಬಿದ್ದಾನೆ ಪಾರ್ಥ. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ. ಕುಲ ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುವುದನ್ನು ನಾನು ಮರೆತಿಲ್ಲ. ನೀನು ಸಹ ಮರೆಯಬೇಡ. ನೀನು ಸಹ ಮರೆಯಬೇಡ. ಏ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದ ಸತ್ಯ ಸೀಮೆಗೆ ಸೇರಿಸು. ಶಬರಿಗಭಯವಾದಿಟ್ಟ ಪ್ರಭುವೇ, ಭಕ್ತ ವಿಭೀಷಣನ ಸ್ವಭಾವವ ಆಯ್ದ ಸ್ವಭಾವವ ತಾಳೋ. ಏನು ನಿನ್ನಯ ಲೀಲೆ, ಶೀಘ್ರದಿಂದ ಜಾಗೃತನಾಗಿ ಹೆನ್ನ ಮೊರೆ ಕೇಳು, ಹೆನ್ನ ಮೊರೆ ಕೇಳು ಪರಮ ಕೃಪಾಳು. ಓ ಸಿಂಧು ಸಯನ ಸುಂದರವದನ, ಓ ಸಿಂಧು ಸಯನ ಸುಂದರವದನ, ನಿಜಲೋಕದ ಭವಬಂಧನ, ನಿಜಲೋಕದ ಭವಬಂಧನ. ಓ ಸಿಂಧು ಸಯನ ಅಲೆಗಳ ನಡಗಿಲಾಡಿಸದೆ ಯೋಗ ನಿದ್ರಯಂ ಜಾಗೃತನಾಗೋ. ಅಲೆಗಳ ನಡಗಿಲಾಡಿಸದೆ ಯೋಗ ನಿದ್ರಯಂ ಜಾಗೃತನಾಗೋ. ಓ ಸಿಂಧು ಸಯನ ಸುಂದರವದನ, ನಿಜಲೋಕದ ಭವಬಂಧನ, ನಿಜಲೋಕದ ಭವಬಂಧನ. ಹೇ ಜನಾರ್ದನ, ಯುಗ ಯುಗದ ಪರಿಣಂತ್ಯವೋ ನೀನೆ, ನಗು ನಗು ತಲೆಗೆ ಜಗವ ಬೆಳಗಿದೆ. ಯುಗ ಯುಗದ ಪರಿಣಂತ್ಯವೋ ನೀನೆ, ನಗು ನಗು ತಲೆಗೆ ಜಗವ ಬೆಳಗಿದೆ. ತಿರುಮರೆದಾರ್ಪತಿ ಆಕ್ಷಿಯ ನಾಳಿಸಿ ಮೋಕ್ಷವ ನೀಡಿದ ತಂದೆ. ತಿರುಮರೆದಾರ್ಪತಿ ಆಕ್ಷಿಯ ನಾಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಸಯನ ಸುಂದರವದನ, ಲೋಕದ ಭವಬಂಧನ, ನಿಜಲೋಕದ ಭವಬಂಧನ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯ ಸತ್ಯ ಸೀಮೆಯನ್ನು ಸೇರಿಸು.
ಅಂಧಕಾರದಿಂದ ಬಳಲುತ್ತಿರುವ ನಮ್ಮನ್ನು ಬೆಳಕಿಗೆ ಕರೆದುಕೊಂಡು ಹೋಗು. ಹೇಳು ಚಕ್ರಪಾಣಿ, ಮೂರು ಲೋಕದ ಮಂಗಳವು ನಿನ್ನನ್ನೇ ಸೇರಿರುವುದು. ಪಾಂಡವರ ಆರಾರ್ಯವರೆಣ್ಯ ಬ್ರಹ್ಮಾಂಡದೊಳ್ಳೋ ನೀನ ಶರಣ್ಯ. ಪಾಂಡವರ ಆರಾರ್ಯವರೆಣ್ಯ ಬ್ರಹ್ಮಾಂಡದೊಳ್ಳೋ ನೀನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯೋ ಅಪಮಾನವ ಸಹಿಸಲು ಮರತಿಹೇನೋ. ಪರಮಾತ್ಮ, ಒಂದು ಸಭೆಯೊಳಗೆ ದ್ರೌಪದಿಯೋ ಅಪಮಾನವ ಸಹಿಸಲು ಮರೆತೇನೋ. ವಿರುದ್ಧದಿ ಬಂದು ಕಾಯ್ದು ಎನ್ನನ್ನು ನಿಂತು ಮೌನವೇ ಜನಾರ್ದನ. ವಿರುದ್ಧದಿ ಬಂದು ಕಾಯ್ದು ನಿನ್ನನ್ನು ನಿಂತು ಮೌನವೇ ಜನಾರ್ದನ. ಓ ಸಿಂಧು ಸಯ್ಯನ ಸುಂದರವದನ, ಓ ಸಿಂಧು ಸಯ್ಯನ ಸುಂದರವದನ. ಈಗಿಸಲೋಕದ ಭವ ಬಂಧನ, ಈಗಿಸಲೋಕದ ಭವ ಬಂಧನ. ಓ ಸಿಂಧು ಸಯ್ಯನ ಸುಂದರವದನ. ಹೇಳು ಜನಾರ್ದನ. ಯಾರು? ಧನಂಜಯ ಬಂದು ಎಷ್ಟು ಹೊತ್ತಾಯಿತು ಪಾರ್ಥ? ಎಲ್ಲರೂ ಕುಶಲವೇ? ಈ ಚರಣದಡಿಯಲ್ಲೇಕೆ ಕುಳಿತೆ ಪಾರ್ಥ? ಆ ಪಾರ್ಶ್ವದ ಕಡೆ ಪೀಠವಿರಲಿಲ್ಲವೇ? ಪರಮಾತ್ಮ, ತಮ್ಮ ಚರಣ ಸಂಧಿದೆಯೇ ಸ್ಥಾನ, ಅದೇ ನನಗೆ ಮಹಾಪ್ರಸಾದ. ವಾಸುದೇವ, ಯಾರು? ನಾನು ಕುರುಚಕ್ರೇಶ್ವರ. ಬಾವ ಸುಯೋಧನ, ಸೌಖ್ಯವೇ? ಸಮಾಚಾರವೇನು ಬಾವ? ಬಂದವರು ತಾವಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ? ಚಕ್ರವರ್ತಿಗಳಾದ ನೀವು ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಬಾವ. ಬಾವ, ಬಾಮ ರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ವೇಳೆ ಆದರೂ ಎಚ್ಚರಗೊಳ್ಳದ ನೀನು ಈ ನಿನ್ನ ಪ್ರಾಣಮಿತ್ರ ಪಾರ್ಥನ ಬಂದೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ಕೃಷ್ಣ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಬಾವ, ನೀವು ಬಂದಿದ್ದನ್ನು ನಾನು ಗಮನಿಸಲಿಲ್ಲ. ಹಾಗೇನಾದರೂ ನಾನು ನೋಡಿದರೆ ನಾನೇ ನಿಮ್ಮಲ್ಲಿಗೆ ಬಂದು ಸ್ವತಃ ಸ್ವಾಗತಿಸುತ್ತಿದ್ದೆ. ಅದಿರಲಿ, ನೀವೀರ್ವರು ಇಲ್ಲಿಗೆ ಏಕೆ ಬಂದಿರುವಿರಿ? ಕೃಷ್ಣ, ಓರ್ ಗರ್ವ ಕಾಡ್ಗಿಚ್ಚಿರಂತೆ ஒரு ಪಾಂಡವರ ಬೇಕರ ಸಂಗ್ರಾಮ ಬಂದೊದಗಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸುವುದಕ್ಕಾಗಿ ನಾನು ಇಲ್ಲಿಗೆ ಬಂದಿರುವೆನು. ಅರ್ಜುನ, ಪರಮಾತ್ಮ, ನೀನು ಸಹ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಬಂದೆ ಎಂದು ತೋರುತ್ತಿರುವುದಲ್ಲ ಪಾರ್ಥ? ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಬಾವಾ? ಈ ವಿಚಾರದಲ್ಲಿ ನನ್ನದೊಂದು ಮಾತನ್ನು ಕೇಳುವೆಯಾ? ಹೇಳು ಕೃಷ್ಣ. ಅರ್ಜುನ, ಪರಮಾತ್ಮ,
ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರುಪಾಂಡವರೆಂದರಿತೆಯ ಬಾವಾ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೆಯರು ಮಾಂಗಲ್ಯಗಳಂ ಕಿತ್ತೆಸೆದು ರಕ್ತದ ಮಡಿವಿನೋಳ್ ಹುಡುಕಾಡತೊಡಗುವರು ತಮ್ಮ ತಮ್ಮ ಪತಿಪುತ್ರರ ಶವಗಳಂ ರಕ್ತದ ಮಡುವಿನೋಳ್ ಹುಡುಕಾಡತೊಡಗುವರು ತಮ್ಮ ಪತಿಪುತ್ರರ ಶವಗಳಂ ಬಾವಾ ಅರ್ಜುನ ಪರಮಾತ್ಮ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಯಾರಲ್ಲಿ ಸ್ಥಿರವಾಗಿ ನನ್ನಲ್ಲಿ ಕೃಷ್ಣ ಯಾರಲ್ಲಿ ಸ್ಥಿರವಾಗುವುದು ಗಮನಿಸಿ ದೊಡ್ಡ ಸಮಾಧಾನ ಕಾಂಬೋದು ಅರ್ಜುನ ಪರಮಾತ್ಮ ಗಮನಿಸಿ ದೊಡ್ಡ ಸಮಾಧಾನ ಕಾಂಬೋದು ಧರಣಿ ನಾರಿಯ ರಣವರಿಸಿ ಹಲೋ ಧರಣಿ ನಾರಿಯ ರಣವರಿಸಿ ಹಲೋ ಯಾರೊಡನೆ ಸಮಾಗಮ ಬಯಸುವಳು ಯಾರೊಡನೆ ಸಮಾಗಮ ಬಯಸುವಳು ಎಂಬ ವಿಚಾರವ ಅನುಸರಿಸೋ ಅರ್ಜುನ ಪರಮಾತ್ಮ ಗುರು ಪಾಂಡವರ ಪ್ರಳಯದಿಂದ ಯಾರಿಗಿರುವುದೋ ಆದಾಯ ನನಗೆ ಕೃಷ್ಣ ಗುರು ಪಾಂಡವರ ಪ್ರಳಯದಿಂದ ಯಾರಿಗಿರುವುದೋ ಆದಾಯ ಅನುಜರಿಗನ್ಯಾಯ ಕೈವುದು ನ್ಯಾಯ ಬಾವಾ ಅನುಜರಿಗನ್ಯಾಯ ಕೈವುದು ನ್ಯಾಯವೇ ಸಹಜರಿಗೆ ಸಮಭಾಗನಿ ಬಾವಾ ಸಹಜಾತರಿಗೆ ಸಮಭಾಗನಿ ಮುಂದಿನ ಸಂತತಿಗಾದರ್ಶನಾಗೋ ಮುಂದಿನ ಸಂತತಿಗಾದರ್ಶನಾಗೋ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ್ದ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ್ದ ಈ ನೆಲವು ಯಾರಲ್ಲಿ ಸ್ಥಿರವಾಗುವುದು ಗಮನಿಸಿ ದೊಡ್ಡ ಸಮಾಧಾನ ಕಾಣುವುದು ಗಮನಿಸಿ ದೊಡ್ಡ
ಧರಣಿ ನಾರಿಯ ರನುವರಿಸಿಹಳೋ ಧರಣಿ ನಾರಿಯ ರನುವರಿಸಿಹಳೋ ಯಾರೊಡನೆ ಸಮಾಗಮ ಬಯಸುವಳು ಯಾರೊಡನೆ ಸಮಾಗಮ ಬಯಸುವಳು ಎಂಬ ವಿಚಾರವ ಅನುಸರಿಸೋ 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 ಭಾವ ಈಗಿರುವಾಗ ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವಿಬ್ಬರು ಒಡೆದಾಡಿ ಮಣಿಯುವುದು ಬೇಡ, ನನ್ನ ಮಾತನ್ನು ಕೇಳು ಬಾವ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗೂ ಇದೆ. ನಿನ್ನ ಉಪದೇಶವನ್ನು ನಿಲ್ಲಿಸಿ ಇಲ್ಲಿಗೆ ಬಂದಿರುವ ನಮ್ಮಿಬ್ಬರ ಬೇಡಿಕೆ ಈಡೇರಿಸು ಕೃಷ್ಣ. ಅರ್ಜುನ, ಪರಮಾತ್ಮ, ಕೇಳಿದೆಯಾ ನಿಮ್ಮ ಅಣ್ಣನ್ನ ಆಡುತ್ತಿರುವ ಮಾತುಗಳನ್ನು? ಪರಮಾತ್ಮ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿನ್ನ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದುದಾದ್ದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ನೀನು ನಮ್ಮೇರ್ವರೆಗೂ ಸರಿಸಮಾನವಾದ ಬಂಧು. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ಧೀರನು, ನ್ಯಾಯಶೀಲನು. ಆದ್ದರಿಂದ ನಿನ್ನ ಬಳಿಗೆ ಮೊದಲು ಬಂದಿರುವ ನಾನು ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾಗುವುದು. ನಿಧಾನವಾಗಿ ಆಲೋಚಿಸು ಕೃಷ್ಣ. ಹಾಗೆ ನಿಲ್ಲ ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವ ವಿಚಾರದಲ್ಲೋ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಕಂಡ ಮಾತ್ರಕ್ಕೆ ಆತನಾದರೂ ನಿನಗಿಂತಲೂ ಚಿಕ್ಕವನಲ್ಲವೇ? ಇರಬಹುದು ಕೃಷ್ಣ. ಆತನಿಗೆ ಮೊದಲು ಬೇಕಾದದ್ದನ್ನು ಆತನು ಕೇಳುವನು. ಈಗ ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ, ಅಪ್ರತಿಮ ವೀರ ಭಟರುಗಳಿಂದ ಕೂಡಿದ ಗುರು ಬಲರಾಮರ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಶುದ್ಧ ವಿಮುಖನು, ನಿರಸ್ತನು, ನಿರಾಯುಧನೂ ಆದ ನಾನೇ ಮತ್ತೊಂದು ಕಡೆ. ಅರ್ಜುನ, ಪರಮಾತ್ಮ, ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ತಥಾಸ್ತು ಪಾರ್ಥ. ನಿರಾಯುಧನು, ನಿರಸ್ತ್ರನು, ನಿಸ್ಸಾಯಕನೂ ಆದ ಈ ಕೃಷ್ಣನಿಂದ ನನಗಾಗಬೇಕಾದ ಸಹಾಯವೇನು? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೇರೇ ವಹಿಸಿಕೋ. ಗುರುಬಲರಾಮರ ಸಹಿತ ಯಾದವ ಕ್ಷೇಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಭಾವ, ನಿನ್ನ ಪರಾಕ್ರಮಕ್ಕೆ ತಕ್ಕ ಫಲವೇ ದೊರೆತಂತಾಯಿತು. ಗುರು ಬಲರಾಮರ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯದಳವನ್ನು ನಿನ್ನ ಪಕ್ಷ ವಹಿಸುವಂತೆ ಆಜ್ಞೆ ಮಾಡುವೆನು. ಇನ್ನು ನಡೆ ಭಾವ. ನಾನಿನ್ನು ಬರಲೇ ಕೃಷ್ಣ. ಅಡೇ ಭಾವ. ಅರ್ಜುನ, ಅರ್ಜುನ. ಪರಮಾತ್ಮ, ಬಳೆ ಬಳೆ ಕಪಡ ನಾಟಕ ಸೂತ್ರಧಾರಿ ಬಳೆ. ಕಣ್ ಸನ್ನೆಯಿಂದ ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಕಣ್ ಸನ್ನೆ ಕಪಡ ಮೋಸವನ್ನು ನಾನೇನು ಹೊಡೆದ ಒಂದು ಭಾವಿಸಿದೆಯಾ ಕೃಷ್ಣ? ಬಳಿರೇ ಏನಿದು ಕಣ್ ಸನ್ನೆಯ ಕಪಟ ಮೋಸ ಕೃಷ್ಣ. ಬಳಿರೇ ಏನಿದು ಕಣ್ ಸನ್ನೆಯ ಕಪಟ ಮೋಸ, ಭರತ ಕಂಡ ಸ್ವತಂತ್ರ ದಯ ಸಮರ, ಶತ್ರುದ ಪ್ರಚಂಡ ರಕ್ತ ಕೋಡಿ ಹರಿಸಿ ಪ್ರಚುತಾಂಡ ಪ್ರಳಯ ಸಿಂಹನಾದ, ಧರಣಿ ಸಾಹಸ ಚತುರ ಹೇ ಕೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ, ಕಣದೋ ಆಯುಧವಂಧರಿಸದಿರೇ ಕೃಷ್ಣ. ರಣದೋ ಆಯುಧವಂಧರಿಸದಿರೇ
ಬಾರದೆಂತು ಪಾಲಿಪೆಯೋ ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಬಹು ಕಪಟಿ, ಬಹು ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹು ಮಮತೆ. ಅದರಲ್ಲೂ ಈ ಪಾರ್ಥನಾದರೂ ನಿನ್ನ ಪ್ರಾಣಸಖ. ಹೀಗಿರುವಲ್ಲೇ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ ಕೃಷ್ಣ? ಸಾಧ್ಯವಿಲ್ಲ. ಅದೆಂದಿಗೂ ಸಾಧ್ಯವಿಲ್ಲ. ಈಗ ನೀವೇ ಬೇರೆ, ನಾವೇ ಬೇರೆ. ಆದರೂ ಬಾಧಕವಿಲ್ಲ ಕೃಷ್ಣ. ಆಯುಧಗಳನ್ನು ಹಿಡಿದು ಈ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಯಾರ ಪಕ್ಷವಾಗಿ ನಿಂತು ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿ ಎಚ್ಚರ. ಅದು ಆಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯಲಾದೀತೆ. ಇನ್ನು ನಡೆ ಬಾವ. ನಾನೇನು ಬರಲೇ ಕೃಷ್ಣ? ಅದು ಮುಂದೆ ತಾನೇ ತಿಳಿಯುವುದು. ನಡೆ ಬಾವ. ಕೃಷ್ಣ, ಏನಿನ್ನ ತುಚ್ಛ ಮನೋಭಾವವನ್ನು ಬಿಡು. ಅಚ್ಚರಿಂದ ಉಚ್ಚರಿಸಿದ್ದೇನೆ. ಎಚ್ಚರ, ಎಚ್ಚರ, ಎಚ್ಚರ. ಈಗಲೀಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಇನ್ನು ನಮ್ಮ ವಿಜಯಲಕ್ಷ್ಮಿಯು ಕೈ ಸೇರಿದಂತೆ ಸರಿ. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನವಾದ ಭಗವಾನ್ ವಾಸುದೇವನು ನನ್ನ ರಥ ಸಾರಥಿಯಾಗಲು ಸಮ್ಮತಿಸಿದನು. ನನ್ನ ದ್ವಾರಕ ಯಾತ್ರೆಯು ಸಾರ್ಥಕವಾಯಿತು. ಉದಯವಾಯಮ್ಮ ಭಾಗ್ಯದ ಭಾಸ್ಕರ ಅರಳಿದ ಕಾಂತಿಯ ಕರುಣದೆ ಧರೆಯೇ. ಉದಯವಾಯಮ್ಮ ಭಾಗ್ಯದ ಭಾಸ್ಕರ ಅರಳಿದ ಕಾಂತಿಯ ಕರುಣದೆ ಧರೆಯೇ. ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ. ಅವಯವನೇನಿದ ಯದುಪತಿ ಅವಯವನೇನಿದ. ಪಾಂಡವ ವಿಜಯ ನನ್ನ ವಿನೋದ, ಪಾಂಡವ ವಿಜಯ ನನ್ನ ವಿನೋದ. ಹಿಂದಮ ಪಾಲೆ ಪಾದೇವನೆನಿಸಿದ, ಹಿಂದಮ ಪಾಲೆ ಪಾದೇವನೆನಿಸಿದ. ಧನ್ಯದಯಾದಯೋ ಪುಣ್ಯೋದಯದಿ ಕೃಷ್ಣ. ಧನ್ಯದಯಾದಯೋ ಪುಣ್ಯೋದಯದೇ ರಾಜ ರಮಣ ಐವಸರಾಯ. ರಾಜ ರಮಣ ಐವಸರಾಯ, ರಾಜ ರಮಣ ಐವಸರಾಯ. ಅಭಯವನೇನಿದ ಯದುಪತಿ ಅಭಯವನೇನಿದ, ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ, ಯದುಪತಿ ಅಭಯವ ನೀಡಿದ. ಅರ್ಜುನ, ಅರ್ಜುನ, ಎಂತಹ ಅಕಾರ್ಯವನ್ನು ಮಾಡಿದೆ ಪಾರ್ಥ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟು ಭಾರವಾದ ಹೊರೆಯನ್ನು ಅಪೇಕ್ಷಿಸುವುದನ್ನು ಬಿಟ್ಟು ಬರಿಗೈಯಲ್ಲಿರುವ ನನ್ನನ್ನು ನಂಬಿ ಕೆಟ್ಟೆಯಲ್ಲೋ ಮರುಳೆ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದುದು ನೀನು. ನಿನ್ನನ್ನು ಹೊಂದಿದೆನೂ ದೇವ. ಯುದ್ಧದಲ್ಲಿ ನೀನು ನನ್ನ ರಥ ಸಾರಥಿಯಾಗು. ನಿರ್ಗತಿಗರಿಗೂ
ಪ್ರತಭ್ರಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಕ್ತ ಮಾರ್ಗವನ್ನು ನೇಮಿಸು. ನಿನ್ನ ವರದ ಹಸ್ತವು ನನ್ನ ರಥಾಶುಗಳ ಕಡಿವಾಣವನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನೆಲೆಯುವುದನ್ನು, ನೀತಿಯ ವಕ್ಷದಲ್ಲಿ ಮಾನವ ಜೀವನದ ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಅರ್ಜುನ, ಪರಮಾತ್ಮ, ದೇವರು ದೇವರು ಎಂದು ನನ್ನನ್ನೇ ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತ ದೈವತ್ವವು ನೀನು ನನ್ನಲ್ಲಿ ಏನು ಕಂಡೆ ಪಾರ್ಥ? ಪರಮಾತ್ಮ, ನಿನ್ನಲ್ಲಿ ಇಂದ್ರಜಾಲ ಬೇಕೆ? ಮಾಧವ ನಿನ್ನಯ ದಯದೇ ದಯದೇ, ಮಾಧವ ನಿನ್ನಯ ದಯದೇ, ಬಂಧುವೆ ನಾ ಜಗವ ಭಯವಿಲ್ಲದೆ ಜಗದೇ. ಪರಮಾತ್ಮ, ಬಂಧುವೆ ನಾ ಜಗವ ಭಯವಿಲ್ಲದೆ ಜಗದೇ, ಹೊರಗರೇನೆ ನಯ ಒಲುಮೆಯ ಪಡದೆ. ಪರಮಾತ್ಮ, ಅರ್ಜುನ, ಹೊರಗರೇನೆ ನಯ ಒಲುಮೆಯ ಪಡದೆ, ಮಹಾದವ ನಿನ್ನಯ ದಯದೇ ದಯದೇ, ಮಹಾದವ ನಿನ್ನಯ ದಯದೇ. ಕಾತುರವೇ ತೋ ವಿಜಯ ವಿಜಯ, ಕಾತುರವೇ ತೋ ವಿಜಯ, ಕರದಲ್ಲಿ ಗಾಳಿಯ ಪಿಡಿದಿದೆಯೋ ದೃಢದೆ. ಅರ್ಜುನ, ಪರಮಾತ್ಮ, ಕರದಲ್ಲಿ ಗಾಳಿಯ ಪಿಡಿದಿದೆಯೋ ದೃಢದೆ, ಎದೆಗೆಡದಿರು ಜೋಕೆ, ಎದೆಗೆಡದಿರು ಜೋಕೆ, ಕಡುದಿರಲಿ ನೆನೆಸಿ, ಕಾತುರವೇ ತೋ ವಿಜಯ ವಿಜಯ, ಕಾತುರವೇ ತೋ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ, ಕೃಷ್ಣ, ಪರಮಾತ್ಮ. ಅರ್ಜುನ, ವಿಜಯಕ್ಕೆ ಕಾರಣ ಕರ್ತನು ನೀನ, ವಿಜಯಕ್ಕೆ ಕಾರಣ ಕರ್ತನು ನೀನ, ವಿಜಯಕ್ಕೆ ಕಾರಣ ಕರ್ತನು ನೀನ, ವಿಜಯ ಸಾಗಸ ನಿನ್ನದೋ ಸಾಧಿಸು ಭವನಾನೋ, ಸಾಧಿಸು ಸಾಗಸ ನಿನ್ನದೋ ಸಾಧಿಸು ಭವನಾನೋ, ಸಾಗಸ ನಿನ್ನದೋ ಸಾಧಿಸು ಭವನಾನೋ, ಮಹಾದವ ನಿನ್ನಯ ದಯದೇ ದಯದೇ, ಮಹಾದವ ನಿನ್ನಯ ದಯದೇ. ಅರ್ಜುನ, ಪರಮಾತ್ಮ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಬಿಡದಲೆ ಪೊರೆವೆ. ಪರಮಾತ್ಮ, ಅನವರತವು ನಿನ್ನ ಬಿಡದಲೆ ಪೊರೆವೆ, ಮನದನು ಮಾನವ ಪಾರ್ಥ ಪಾರ್ಥ ಪಾರ್ಥ
ಪರಮಾತ್ಮ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇ ತಗೆಯಿನ್ನು. ಅರ್ಜುನ ಪರಮಾತ್ಮ ಸಾಧಿಸು ಕಾರ್ಯವ ಭಯವೇ ತಗೆಯಿನ್ನು. ಸಾಧಿಸು ಕಾರ್ಯವ ಭಯವೇ ತಗೆಯಿನ್ನು. ಕಾತುರವೇ ತರೋ ವಿಜಯ ವಿಜಯ ಕಾತುರವೇ ತರೋ ವಿಜಯ ವಿಜಯ ಕೃಷ್ಣ ಅರ್ಜುನ ಕೃಷ್ಣ ಅರ್ಜುನ ಪರಮಾತ್ಮ ಅಂತೂ ನಿನ್ನ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಅಭಿಷ್ಠೆಯಂತೆ ನಡೆಯುವುದೇ ಮುಖ್ಯ ಕರ್ತವ್ಯ. ಅದಿರಲಿ, ಇಲ್ಲಿ ನಡೆದ ಸಮಾಚಾರವನ್ನು ಧರ್ಮಾದಿಗಳಿಗೆ ತಿಳಿಸು ಪಾರ್ಥ. ಪರಮಾತ್ಮ ಧನ್ಯನಾದನ ಅರಿಯೇ ಧನ್ಯನಾದನ ಧನ್ಯನಾದನ ಅರಿಯೇ ಧನ್ಯನಾದನ ಮನನಾದೆಯೆಂದೋ ನಿಮ್ಮ ತವ ಕರುಣೆಯ ಬಾಲದೆ. ಪರಮಾತ್ಮ ಅರ್ಜುನ ಮನನಾದೆಯೆಂದೋ ನಿಮ್ಮ ತವ ಕರುಣೆಯ ಬಾಲದೆ. ಧನ್ಯನಾದನ ಅರಿಯೇ ಧನ್ಯನಾದನ. ಪರಮಾತ್ಮ ಪರಿಯ ಪರಿಭವದಿಂದ ಧರೆಯಲೇ ನಂಗೆ ಬೆಂದೆನ. ವಾಸುದೇವ ಅರ್ಜುನ ಪರಿಯ ಪರಿಭವದಿಂದ ಧರೆಯಲೇ ನಂಗೆ ಬೆಂದೆನ. ಅರಸಿ ಕಾಯೋ ಪ್ರಭುವೇ ಶರಣದಲ್ಲಿ ಪರಮಾತ್ಮ ಅರಸಿ ಕಾಯೋ ಪ್ರಭುವೇ ಶರಣದಲ್ಲಿ ಧನ್ಯನಾದನ ಅರಿಯೇ ಧನ್ಯನಾದನ. ಪರಮಾತ್ಮ ಹದನದಲ್ಲಿ ಕೊರುಪತಿ ಜಯವ ಅದಗೆಡಿಸಿ ಗೆಲುವ ತರುವಾನ. ಪರಮಾತ್ಮ ಕದನದಲ್ಲಿ ಕೊರುಪತಿ ಜಯವ ಅದಗೆಡಿಸಿ ಗೆಲುವ ತರುವಾನ. ಮಾಧವನೇ ನನಗೊಲಿದು ಭಾರತೀಯ ರೂಪವನಾಡಿ ಜಯ. ಪರಮಾತ್ಮ ಮಾಧವನೇ ನನಗೊಲಿದು ಭಾರತೀಯ
ಪರಮಾತ್ಮ ಪರಮಾತ್ಮ, ನನಗೆ ಅಪ್ಪಣೆಯನ್ನು ಕೊಡು, ಪುನಃ ನಿನ್ನನ್ನು ಬಂದು ಕಾಣುವೆನು. ಕೃಷ್ಣನು ನನ್ನ ಪಕ್ಷವನ್ನು ವಹಿಸದೆ ಹೋದರು ಮದ್ದಾನೆ ಬಲವುಳ್ಳ ಬಲರಾಮ ದೇವ ನನ್ನ ವಶ. ಎಲ್ಲವೋ ದ್ವಿತೀಯ ಪಾಂಡವ ಬೋರ್ಗರೆದು ಉಕ್ಕಿ ಬರುತ್ತಿರುವ ಏಕರ ಸಂಗ್ರಾಮದಲ್ಲಿ ನನ್ನ ನೆಚ್ಚಿನ ಗದೆಯಿಂದ ನಿನ್ನ ಒಡಲನ್ನು ಸೇರಲು ನನ್ನ ಬಾಹುಗಳು ಏಕೆ ನಡೆದಿರ್ತರು. ಅಖಂಡ ಕುರು ಸಾಮ್ರಾಜ್ಯ ನನ್ನ ಸೊತ್ತಾಗಬೇಕು. ಹಸ್ತಿನಾವತಿ ರತ್ನ ಸಿಂಹಾಸನ ಸದಾ ನನ್ನ ಆಡಳಿತದಲ್ಲಿರಬೇಕು. ಮತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾದ ಆ ರಾಜಕಿರೀಟ ಸದಾ ನನ್ನ ಮಸ್ತಕದ ಮೇಲೆ ರಾಜಸುತ್ತಿರಬೇಕು. ಇದೇ ಈ ಕೌರವೇಶ್ವರನ ಛಲ. ಕೌರವೇಶ್ವರನ ಛಲ ಅಚಲ. ಇದರಿಂದಾಗಿ ಮುಂದೆ ನಡೆಸುವೆ ಧರ್ಮಕ್ಷೇತ್ರ. ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದು ನಿಂದು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡವೆ ನಾ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದು ನಿಂದು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡವೆ ನಾ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಖ್ಯಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕುನಿ ಸೈಂಧವಾದಿ ಮಹಾರಥಿಕರು. ಖ್ಯಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕುನಿ ಸೈಂಧವಾದಿ ಮಹಾರಥಿಕರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಭೀಮನನ್ನು ಸೇಳಿ ಬಿಡುವ ಜನ್ಮ ತಮ್ಮನು, ಪಾರ್ಥನ ಶಿರ ಆರಿಸುವ ಮಿತ್ರ ಕರ್ಣರು. ಭೀಮನನ್ನು ಸೇಳಿ ಬಿಡುವ ಜನ್ಮ ತಮ್ಮನು, ಪಾರ್ಥನ ಶಿರ ಆರಿಸುವನು ಮಿತ್ರ ಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ. ಮನಮೋಹನ ಸ್ವಾಮಿ ಬಾಬೆ ಗಮನ ಬಾಬೆ ಗಮನ ಮೋಹನ. ಪರಮಾತ್ಮ ಸ್ವಾಮಿ ರುಕ್ಮಿಣಿ ಬಾಬೆ ಗಮನ ಮೋಹನ ಸ್ವಾಮಿ ಬಾಬೆ ಗಮನ ಬಾಬೇಗ ಸ್ವಾಮಿ ಬಾಬೇಗ ಪ್ರಭು ಬಾಬೇಗ ಮನ
ಪರಮಾತ್ಮ. ರುಕ್ಮಿಣಿ ಹಾಗಾದರೆ ಯುದ್ಧ ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು? ರುಕ್ಮಿಣಿ ಮನಮೋಹಿನಿ ಪ್ರಿಯ ರೂಪಿಣಿ ಆಹಾ, ಹನುಮಾನವೇ ಪ್ರೇಯಸಿ ಮನಮೋಹಿನಿ ಕೊಳ್ಳಲಿನ ನಾದವು ನೀನೆ ಪ್ರಿಯೇ ಕೊಳ್ಳಲಿನ ನಾದವು ನೀನೆ ಪ್ರಿಯೇ ಈ ರಾತ್ರಿಯೂ ತವಾಗಿದೆ ಈ ರಾತ್ರಿಯೂ ತವಾಗಿದೆ ಪ್ರೇಯಸಿ ಮನಮೋಹಿನಿ ಪ್ರಿಯ ರೂಪಿಣಿ ಹನುಮಾನವೇ ಹನುಮಾನವೇ ಆಹಾ. ಮನಮೋಹಿನಿ ಆ ಚಂದ್ರನು ನೋಡಿ ನಮ್ಮ ಜೋಡಿಯ ಆ ಚಂದ್ರನು ನೋಡಿ ನಮ್ಮ ಜೋಡಿಯ ನಸು ನಾಚುತ್ತ ಮರೆಯಾದನು. ನಸು ನಾಚುತ್ತ ಮರೆಯಾದನು. ಪ್ರೇಯಸಿ ಮನಮೋಹಿನಿ ಪ್ರಿಯ ರೂಪಿಣಿ ಹನುಮಾನವೇ ಪ್ರೇಯಸಿ ನಿನಗನುಮಾನವೇ ಪ್ರೇಯಸಿ ಮನಮೋಹಿನಿ ಪ್ರಿಯಾ, ಪ್ರೇಮಾನುರಾಗಿಣಿ ಪ್ರಾಣೇಶ್ವರಿ ಪ್ರೇಮಾನುರಾಗಿಣಿ ಪ್ರಾಣೇಶ್ವರಿ ಒಲಿದು ಬಾ ನಲಿದು ಬಾ ಒಲಿದು ಬಾ ನಲಿದು ಬಾ ಪ್ರೇಯಸಿ ಮನಮೋಹಿನಿ ಪ್ರಿಯ ರೂಪಿಣಿ ಹನುಮಾನವೇ ಪ್ರೇಯಸಿ ಮನಮೋಹಿನಿ ರುಕ್ಮಿಣಿ ಸ್ವಾಮಿ. ಉಪಾಯವಿಲ್ಲ ಪ್ರಿಯತಮೆ ಆಹಾ, ಯುದ್ಧವಿಂದು ಅನಿವಾರ್ಯ ಆದರೆ ಅದು ಎಂತಹ ಯುದ್ಧ ವಿಶ್ವ ಸೃಷ್ಟಿಯಲ್ಲಿಯೇ ಇದುವರೆಗೂ ಎಲ್ಲಿಯೂ ನಡೆಯದಂತ ಅಚಿತ್ಯ ಅಂತ್ಯ ಕಾಂಡ. ಒಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಕೌರವನ 11 ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಬದುಕುಳಿಯುವರೋ. ಯುದ್ಧ ಯುದ್ಧ ಜಗತ್ತಿನ ಅನಂತ ಪ್ರಳಯ ಅಸೀಮ ಧ್ವಂಸ ರುಕ್ಮಿಣಿ. ಪ್ರಭು, ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮರೂಪುಗಡಲೇಕೆ ಮತ್ತೊಂದು ಸಾರಿ ಶಾಂತಿಗಾಗಿ ಪ್ರಯತ್ನಿಸಬಾರದೆ? ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ ನೂತನದ ಆವಿಷ್ಕಾರ. ಯುದ್ಧವು ಇಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ಸುಂದರ ಜಗತ್ತನ್ನು ಬೆಳಗಿಸುವೆನು.
ನನ್ನ ಸಮರ ಗೀತೆಯು ಮಾನವನಿಗೆ ಧರ್ಮದ ಪರಂಕಾಷ್ಠತೆಯನ್ನು ಬೋಧಿಸುವುದು. ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸರ್ಜಿತನನ್ನಾಗಿ ಮಾಡಿ ನಾನೊಂದು ಪುಣ್ಯ ಎಂಬ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜ್ಯ, ನೀತಿ ಅನಂತ ಫಲಪುಷ್ಯಗಳನ್ನು ಈ ಜಗತ್ತಿಗೆ ಕೊಡುವುದು. ಪರಮಾತ್ಮ, ರುಕ್ಮಿಣಿ, ಸಮಾಧಾನ ಬೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮಾಧಾನ ಬೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮರ ದಂಡದಿಂದ ಧರಣಿ ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ಕರ್ಮಭೂಮಿ ಭಾರತವ ಧನ್ಯವಾದ ಧನ್ಯವಾದ. ಭಯವಿದೇಕೆ ಶಾಂತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ.
ಸಂಜೀವಿನಿ ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ಸ್ವಾಮಿ? ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿಂದಲೇ ರಕ್ಷಿಸಬೇಕಾದರೆ ವಿಷಸ್ವರ್ಪವಾದ ಅವಯವಗಳನ್ನು ಛೇದಿಸದ ಹೊರತಾಗಿ ನಿನಗೆ ಯಾವ ಉಪಾಯವಿಲ್ಲ ಪ್ರೇಯಸಿ. ಆರ್ಯವರ್ತಕೀಗ ಅಂತಹ ಅವ್ಯವಸ್ಥೆ ಉಂಟಾಗಿ ಅಭಿಮಾನ ಸುರೆಯಿಂದಲೇ ಪ್ರಮುಖರಾದ ಶತ್ರುಗಳ ನರನಾಡಿನಲ್ಲಿ ರಕ್ತಾಧೀಕ್ಷವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಾಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಈ ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ರುಕ್ಮಿಣಿ. ಪರಮಾತ್ಮ, ಇಷ್ಟೊಂದು ಜನರ ಮರಣದಿಂದ ಧರ್ಮರಾಜ್ಯ ಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಯುದ್ಧವನ್ನು ನಿಲ್ಲಿಸು, ಮತ್ತೊಂದು ಸಾರಿ ಶಾಂತಿಗಾಗಿ ಪ್ರಯತ್ನಿಸು. ಈ ಘೋರ ಹತ್ಯಾಕಾಂಡ ನಿಲ್ಲಲಿ ಪ್ರಭು. ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಹಸ್ತಿನಾವತಿಗೆ ತೆರಳುವೆನು ರುಕ್ಮಿಣಿ. ಆದರೂ ನನ್ನ ಕೊನೆಯ ಪ್ರಯತ್ನವೂ ಸಹ ವಿಫಲವಾಗುವುದು ಪ್ರೇಯಸಿ. ಪ್ರಯತ್ನಿಸಿ ಸ್ವಾಮಿ, ಖಂಡಿತವಾಗಿಯೂ ಸಫಲವಾಗುವುದು. ಕುಸುಮನ ಏನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನ ಏನ ಲೀಲಾ, ಕುಸುಮನ ಏನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನ ಏನ ಲೀಲಾ, ನಸುನಗೆ ಮನ ಕಾನಂದದ ಬಲ, ನಸುನಗೆ ಮನ ಕಾನಂದದ ಪಾಸಪಾಲ ಶೇಷ ಶೇಷನಿಂದ ನಿರ್ಮಲ ಭಾವವು ಧರ್ಮದ ಮೂಲ. ಪರಮಾತ್ಮ, ದಾಸಪಾಲ ಶೇಷ ಶೇಷನಿಂದ ನಿರ್ಮಲ ಭಾವವು ಧರ್ಮದ ಮೂಲ. ಕುಸುಮನ ಏನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನ ಏನ ಲೀಲಾ. ನಯನ ಮನೋಹರಿಯೇ ಪ್ರಿಯ ಸುಂದರವತಿಯೇ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರವತಿಯೇ, ನಯನ ಮನೋಹರಿಯೇ, ಮಂದರಗಿರಿವರ ಅರಸಿದಯಾಮಯಿ, ಆಹಾ, ಮಂದರಗಿರಿಧರ ಅರಸಿದಯಾಮಯಿ, ಸಿಂಧು ಶಯನ ಶ್ರೀ ಕಮಲ ಮುಖಿಯ ಸುಂದರಿಯ ಆನಂದದ ಸಿರಿಯ, ಸಿಂಧು ಶಯನ ಶ್ರೀ ಕಮಲ ಮುಖಿಯ ಸುಂದರಿಯ ಆನಂದದ ಸಿರಿಯ, ನಯನ ಮನೋಹರಿಯ ಪ್ರಿಯ ಸುಂದರ ವದನಿಯ, ನಯನ ಮನೋಹರಿಯ. ಕುರ್ಮದ ತಾರಿಯೇ ನಿನ್ನ ಮರ್ಮ ತಿಳಿದು ಬಾಳ್ವ ನಾನು ಧನ್ಯ. ಕುರ್ಮದ ತಾರಿಯೇ ನಿನ್ನ ಮರ್ಮ ತಿಳಿದು ಬಾಳ್ವ ನಾನು ಧನ್ಯ. ಶ್ಯಾಮಲ ವರ್ಣನೆ ನಿನ್ನ ಶ್ಯಾಮಲ ವರ್ಣ ನಿನ್ನ ನಿರ್ಮಲ ಭಾವನ ಪ್ರೇಮ ಪ್ರಸಾದವ, ನಿರ್ಮಲ ಭಾವನ ಪ್ರೇಮ ಪ್ರಸಾದ, ತಾಮಸ ಗೈಯರು ಭಾವಿಸಿ ಸ್ವಾಮಿನ ಸುಖ ಹೇಳಿ, ತಾಮಸ ಗೈಯರು ಭಾವಿಸಿ ತಾಮಸ
ಗಂಧ ಪರಿಮಳ ಮಂದಹಾಸದಿಂದ ಎನ್ನ ಒದಿಸಿ ಗಂಧ ಪರಿಮಳ ಮಂದಹಾಸದಿಂದ ಎನ್ನ ಒರೆಸಿ ಮನ ಮಂದಿರದೊಳು ನೆಲಸಿ ಮಂದಿರದೊಳು ನೆಲಸಿ ಪ್ರಣಯಾನಂದದ ತನಿರಸ ಬೀರುತ್ತ ಪ್ರಣಯಾನಂದದ ತನಿರಸ ಬೀರುತ್ತ ಒಲವಿನ ತಾರೆಯು ಗೆಲುವನ್ನು ತೋರಲು ತಾರೆ ಚೆಲುವನ್ನು ತೋರಲು ಒಲವಿನ ತಾರೆ ಚೆಲುವನ್ನು ತೋರಲು ನಯನ ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿ